ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಚಿನ್ನದ ನಾಡು ಕೋಲಾರ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಹಂಗಳ ಗ್ರಾಮದಲ್ಲಿ 9 ವರ್ಷಗಳ ನಂತರ ನಡೆದ ದೊಡ್ಡ ದ್ಯಾವರ ಜಾತ್ರೆ. ಹಾಲುಮತ ಕುರುಬ ಸಮುದಾಯದ ಅತ್ಯಂತ ಸಂಭ್ರಮದಿಂದ ಆಚರಿಸುವಂತಹ ಹಬ್ಬಗಳಲ್ಲಿ ಒಂದಾದ ದೊಡ್ಡ ದ್ಯಾವರ ಜಾತ್ರೆಯು ಈ ಭಾಗದಲ್ಲಿ 9 ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತಿದ್ದು, ಈ ದೊಡ್ಡ ದ್ಯಾವರವು ಸುಮಾರು 3 ಲಕ್ಷಕ್ಕೂ ಹೆಚ್ಚಿನ ಜನರು ಭಾಗವಹಿಸುವ ಮೂಲಕ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ದಕ್ಷಿಣ ಭಾರತದ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಿನ ಹಾಲುಮತ ಸಮುದಾಯವು ಒಂದೇ ಸ್ಥಳದಲ್ಲಿ ಸೇರಿ ಬೆಂಗಳೂರು ರಾಯಪ್ಪ ದೇವರ ಪೂಜೆಯಲ್ಲಿ ಭಾಗವಹಿಸುವ ಮೂಲಕ ದೊಡ್ಡ ದ್ಯಾವರ ಜಾತ್ರೆಯ ಭಾಗವಾದರು. ಮುಳಬಾಗಿಲು ತಾಲೂಕಿನಿಂದಲೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಹಾಲುಮತ ಸಮುದಾಯದ ಜನರು ಭಾಗವಹಿಸಿದ್ದು, ದೊಡ್ಡ ದ್ಯಾವರ ಜಾತ್ರೆಯಲ್ಲಿ ತಾಲೂಕಿನ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮಲ್ಲಪ್ಪನಹಳ್ಳಿ ಶ್ರೀನಿವಾಸರವರು ಸಹ ಬೃಹತ್ ಮಟ್ಟದಲ್ಲಿ ಹಬ್ಬವನ್ನು ಆಚರಿಸಲಾಗುತ್ತಿದ್ದು, ಈ ಒಂದು ದೇವತಾ ಕಾರ್ಯಕ್ರಮದಲ್ಲಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರು ಭಾಗವಹಿಸಿದ್ದು, ಪ್ರಮುಖವಾಗಿ ಆರ್ ರಾಜೇಂದ್ರಗೌಡ, ಆರ್ ಅಂಜುಬಾಸ್, ಗಂಗಿರೆಡ್ಡಿ, ದೇವರಾಯ ಸಮುದ್ರ ರಾಜು, ಜಮ್ಮನಹಳ್ಳಿ ಕೃಷ್ಣಪ್ಪ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿ ಅವರಿಗೆ ನೆನಪಿನ ಕಾಣಿಕೆಯನ್ನು ಮೂಲಕ ಸನ್ಮಾನಿಸಿದರು. ಈ ದೈವತಾ ಕಾರ್ಯದಲ್ಲಿ ಸಾವಿರಾರು ಜನರಿಗೆ ವಿಶೇಷವಾದ ಊಟೋಪಚಾರವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮಕ್ಕೆ ಕೋಲಾರ ಶಾಸಕರು ಕೊತ್ತೂರು ಜಿ ಮಂಜುನಾಥ್ ರವರು ಕುಡಿಯುವ ನೀರನ್ನು ಒದಗಿಸಿರುವುದಾಗಿ ಮಲ್ಲಪ್ಪನಹಳ್ಳಿ ಶ್ರೀನಿವಾಸರವರು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಹಾಲುಮತ ಸಮುದಾಯದ ಭಕ್ತಾದಿಗಳು ತೆಂಗಿನಕಾಯಿಯನ್ನು ತಲೆಯ ಮೇಲೆ ಹೊಡೆಯುವ ಸಂಪ್ರದಾಯವನ್ನು ಸಹ ಮುಂದುವರಿಸಿದ್ದು, ದೊಡ್ಡ ದ್ಯಾವರ ಜಾತ್ರೆಗೆ ಮತ್ತಷ್ಟು ಮೆರುಗನ್ನು ನೀಡಿದಂತಿತ್ತು. ಮಾಡ್ಕೊಂಡು ಸಂಜೆ ಇವತ್ ನೈಟ್ ಅಲ್ಲಿ ನಮ್ಮ ಮನೆ ಸೇರ್ಕೊಳ್ತೀವಿ. 4 ದಿವಸದಿಂದ ನಡೀತಾ ಇರೋದು ಸರ್. ಇವತ್ ನೈಟ್ ಅಲ್ಲಿ ನಾವು 2 ಗಂಟೆಗೆ ಇಲ್ಲಿ ಜಾಗ ಬಿಟ್ಟು ಮನೆ ಸೇರ್ಕೊಳ್ತೀವಿ. ನಮ್ಮ ಬೆಂಗಳೂರು ಸಭೆ ದೊಡ್ಡ ದೇವರ ಜಾತ್ರೆ ಮಹೋತ್ಸವಗೆ ನಡೀತಾ ಇದ್ದು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ ಒಂದು ಫೋನಲ್ಲಿ ಕರೆ ಮಾಡಿ ಈ ಸಾರಿ ಬಂದು ನಮ್ಗೆ ಈ ದೇವರಕ್ಕೆ ಬಂದು ನಮ್ಗೆಲ್ಲ ಸ್ವಾಗತ ಬಯಸ್ಬೇಕು, ನಮ್ಗೆ ಒಳ್ಳೇದ್ ಕೊಡ್ಬೇಕು ಅಂತ ಹೇಳಿ ಎಲ್ಲಾ ನಾಯಕರ ಹತ್ರ ಮನವಿ ಮಾಡ್ಕೊಂಡೆ. ನಾವು ಫೋನ್ ಮಾಡಿ ಹೇಳಿದ ತಕ್ಷಣ ಎಲ್ಲಾ ನಾಯಕರು, ನಮ್ಮ ಅಂಜುಬಾಸ್ ಅಣ್ಣ, ನಮ್ಮ ರಾಜೇಂದ್ರ ಗೌಡ್ರು, ನಮ್ಮ ಗಂಗಿರೆಡ್ಡಿ ಅಣ್ಣ, ನಮ್ಮ ಜೆ ಕೆ ಕೃಷ್ಣಣ್ಣ, ಎಲ್ಲ ನಮ್ಮ
ಪತ್ರಕರ್ತ ಮಿತ್ರರು ಬಂದು ನಮ್ಗೆ ಈ ಜಾತ್ರೆ ಮಹೋತ್ಸವಕ್ಕೆ ಆಗಮನಿಸಿ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳಿ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನೆಕ್ಸ್ಟ್